ನಿನ್ನೆ ದಿನಾಂಕ 17 ಮೇ 2022ರಂದು ರಾತ್ರಿ ಮಳೆ ಭಾರೀ ಮಳೆ ಇದ್ದಿದ್ದರಿಂದ ನೋಡಿ ನಮ್ಮ ಅಂಗಡಿ ಪಕ್ಕದಲ್ಲಿದ್ದಂಥ ತೆಂಗಿನ ಮರ ಬಿದ್ದಿದೆ. ಅದೇನೆಂದರೆ ಮುಂಚೆನೇ ಶೀಟ್ ಹೊಡೆದು ಮರ ಮೇಲೆ ತುದಿ ತಿರ್ಕೊಂಡಿತ್ತು. ನನ್ನ ಪುಣ್ಯ ಚೆನ್ನಾಗಿತ್ತು ಅನಿಸುತ್ತೆ. ಫುಲ್ಲು ಶೀಟ್ ಇರೋದು, ಮುಂದೆ ಒಂದು 5 ಅಡಿ ಮಾತ್ರ ನಾವು ಮೋಲ್ಡ್ ಹಾಕ್ಕೊಂಡಿದ್ದೀವಿ, ಅದ್ರ ಮೇಲೆ ಬಿದ್ದಿದೆ. ಮರ ಕಟ್ ಮಾಡೋರನ್ನ ಕರೆಸಿ ಆಮೇಲೆಲ್ಲ ಬೆಳಗ್ಗೆ ಕ್ಲೀನ್ ಮಾಡಿದೆ. ರಾತ್ರಿ ಎಲ್ಲ ಬೇರೆ ಫೋನ್ ಬರ್ತಾನೆ ಇತ್ತು ನನಗೆ 11:30ವರೆಗೂ, ನಿಮ್ಮ ಅಂಗಡಿ ಮೇಲೆ ಮರ ಬಿದ್ದಿದೆ ಅಂತ ನನಗೆ ಯಾರೋ ಹೇಳಿದ್ರು, ಹಿಂಗೆ ಈ ಪಾಯಿಂಟಲ್ಲಿದೆ ಅಂತ. ನನಗೆ ಅಲ್ಲಿ ಗೊತ್ತಾಯಿತು ಅದು ಶೀಟ್ ಮೇಲೆ ಬಿದ್ದಿಲ್ಲ, ಮೋಲ್ಡ್ ಮೇಲೆ ಬಿದ್ದಿದೆ ಅಂತ. ಅದಕ್ಕೆ ನಾನು ಬರೋಕ್ಕೆ ಹೋಗಿಲ್ಲ, ರಾತ್ರಿ ಬೆಳಗ್ಗೆನೇ ಬಂದೆ. ಮರ ಕಟ್ ಮಾಡೋರನ್ನ ಕರೆದು ಕ್ಲೀನಾಗಿ ಕಟ್ ಮಾಡಿಸ್ಬಿಟ್ಟೆ. ಅದಕ್ಕೆ ಕಟ್ ಮಾಡಿಸಿ ಕ್ಲಿಯರ್ ಮಾಡಿಸಿದ್ದೀನಿ ಎಲ್ಲ. ಚೂರು 5 ಅಡಿ ಹಿಂದೆ ಬಿದ್ದಿದ್ರು ನನ್ನ ಶೀಟ್ ಡಮರಾಗಿ ಒಳಗಡೆ ಇದ್ದಿದ್ದು ಸೋಫಾ ಎಲ್ಲ ಡ್ಯಾಮೇಜ್ ಆಗಿಬಿಡ್ತಿತ್ತು. ನನಗೆ ಹೆವಿ ಲಾಸ್ ಆಗ್ತಿತ್ತು. ದೇವ್ರದ್ದು ಅದೃಷ್ಟ, ದೇವ್ರ ದಯೆ, ನನಗೆ ಏನೂ ಆಗಿಲ್ಲ, ಯಾವುದೇ ಥರದ ಲಾಸಸ್ಸು ಆಗಿಲ್ಲ ನನಗೆ. ಬಿಡಿ ಎಲ್ಲದು ಇಲ್ಲ ಈ ಕಡೆಗೆ ಹಾಕಿ. ಇಲ್ಲ ಆಮೇಲೆ ಎತ್ತು ಒಳಗಡೆನೆ ಹಾಕೋದು ನಾನು. ಅದಕ್ಕೆ ಇಲ್ಲಿಂದ ಇದ್ರೆ ಇಲ್ಲೇ ಈಚೆ ಹಾಕೋದು ಎತ್ತು ಒಳಕ್ಕೆ ಹಾಕ್ಬೇಕು ತಿರ್ಗಾ. ಅದಕ್ಕೆ ಪರವಾಗಿಲ್ಲ, ನಂದೇ ಅದು ಹೋಗ್ಲಿ. ಮಾಡ್ಬಿಡಿ, 2 ಮಾಡ್ಬಿಡಿ ಅದನ್ನು.